ಹಾಯ್ ಹಲೋ ವೆಲ್ಕಮ್ ಟು ಕೃಷಿ ಪ್ರಗತಿ ಯೂಟ್ಯೂಬ್ ಚಾನಲ್ಗೆ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ಜಾನ್ ಡೀರ್ 5104 ಅನ್ನೋ ಒಂದು ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟ್ರು ಸೇಲ್ಗೆ ಬಂದಿದೆ. ಇದ್ರ ಬಗ್ಗೆ ಪೂರ್ತಿ ಡೀಟೇಲ್ಸ್ ಎಲ್ಲ ಕೊಡ್ತೀನಿ ಸ್ನೇಹಿತರೆ. ಅದಕ್ಕೆ ಮುಂಚೆ ನಮ್ಮ ಚಾನಲ್ನ ಯಾರು ಹೊಸ ನೋಡಿದವರು ತಪ್ಪದೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೂ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೂ ಇದೇ ರೀತಿ ಕೃಷಿ ಪ್ರಗತಿ ಫೇಸ್ಬುಕ್ ಪೇಜ್ ಕೂಡ ಇದೆ ಸ್ನೇಹಿತರೆ. ಅಲ್ಲೂ ಕೂಡ ವೀಡಿಯೋಗಳು ಹಾಗೂ ಟ್ರ್ಯಾಕ್ಟರ್ಗಳು ಇನ್ನಿತರ ಅಗ್ರಿಕಲ್ಚರ್ ಸಂಬಂಧಿಸಿದೆ ಯಂತ್ರೋಪಕರಣಗಳು ಮಾರಾಟ ಮಾಡ್ತಿರ್ತೇವೆ. ಯಾರಿಗೆ ಅವಶ್ಯಕತೆ ಇರುತ್ತೋ ಕೆಳಗಡೆ ಲಿಂಕ್ ಕೊಟ್ಟಿರ್ತೇನೆ ಸ್ನೇಹಿತರೆ. ಕ್ಲಿಕ್ ಮಾಡೋದ ಮೂಲಕ ಅಲ್ಲೂ ಕೂಡ ವೀಡಿಯೋ ನೋಡ್ಬೋದು. ಇನ್ನು ಈ ಒಂದು ಜಾನ್ ಡೀರ್ ಟ್ರ್ಯಾಕ್ಟರ್ ಮಾಹಿತಿ ಬಂದರೆ ಸ್ನೇಹಿತರೆ, ಜಾನ್ ಡೀರ್ 5104 ಅಂತೇಳಿ 45 HP ಗಾಡಿ ಸ್ನೇಹಿತರೆ. ಮಾಡಲ್ ಬಂದು 2007 ಮಾಡಲು 2007 ಮಾಡಲ್ ಸ್ನೇಹಿತರೆ. ಓನರ್ ಬಂದು ಸೆಕೆಂಡ್ ಪಾರ್ಟಿ ಆಗಿರ್ತಾರೆ, ತಗೊಳ್ಳೋರು ಥರ್ಡ್ ಪಾರ್ಟಿ ಸ್ನೇಹಿತರೆ. ಈ ಒಂದು ಟ್ರ್ಯಾಕ್ಟರ್ಗೆ ಓನ್ಲಿ ಇಂಜನ್ ಮಾತ್ರ ಸೇಲ್ಗಿಟ್ಟಿರೋ ಈ ಒಂದು ಟ್ರ್ಯಾಕ್ಟ್ರು 90% ಟೈರ್ಸ್ ಬಟನ್ಸ್ ಅದೇ ಇದೆ ಅಂತ ಹೇಳ್ತಾ ಇದ್ದಾರೆ. ಬಟನ್ ಟೈರ್ಗಳು ಸ್ನೇಹಿತರೆ 90% ಇದೆ ಸ್ನೇಹಿತರೆ, ಹೊಸದಾಗಿ ಮಾಡಿಸಿದ್ದಾರೆ. ಇನ್ನು ಈ ಒಂದು ಟ್ರ್ಯಾಕ್ಟರ್ನ ರನ್ನಿಂಗ್ ಅವರ್ಸ್ ಬಂದು ಸ್ನೇಹಿತರೆ 2000 ಅವರ್ಸ್ಗೆ ಒಂದು ಟ್ರ್ಯಾಕ್ಟರ್ ರನ್ ಆಗಿದೆ ಸ್ನೇಹಿತರೆ. 2000 ಅವರ್ಸ್ ಆಗಿದೆ. ಅತಿ ಕಡಿಮೆ ಅಂತ ಹೇಳ್ಬೋದು ಸ್ನೇಹಿತರೆ, ತುಂಬ ಕಡಿಮೆ ಅಂತ ಹೇಳ್ಬೋದು. ಬಟ್ ಏನಾಗಿದೆ ಅಂತ ಗೊತ್ತಿಲ್ಲ. ಲೊಕೇಶನ್ಗೆ ಹೋಗಿ ಟ್ರ್ಯಾಕ್ಟರ್ ನೋಡಿ, ಭಾಳ ಒಂದು 15 ವರ್ಷದ ಗಾಡಿ, ಬರೀ 2000 ಅಂದರೆ ಅನುಮಾನನೇ. ಇನ್ನು ಈ ಒಂದು ಟ್ರ್ಯಾಕ್ಟರ್ನ ಲೊಕೇಶನ್ ಬಂದು ಸ್ನೇಹಿತರೆ ಬೆಳಗಾವಿ ಡಿಸ್ಟಿಕ್ನ ಹತ್ತಣಿ ತಾಲೂಕಿನಲ್ಲಿರೋದು ಸ್ನೇಹಿತರೆ. ಈ ಒಂದು ಟ್ರ್ಯಾಕ್ಟರ್ ಬಂದು ಬೆಳಗಾವಿ ಜಿಲ್ಲೆಯ ಹತ್ತಣಿ ತಾಲೂಕಿನಲ್ಲಿದೆ. ವುಡ್ಡು ಬಂಪರ್ ಎಲ್ಲ ಚೆನ್ನಾಗಿದೆ ಸ್ನೇಹಿತರೆ. ಈ ಒಂದು ಟ್ರ್ಯಾಕ್ಟರ್ಗೆ ಸೌಂಡ್ ಸಿಸ್ಟಮ್ ಇಲ್ಲ ಅನಿಸುತ್ತೆ. ಈ ಒಂದು ಟ್ರ್ಯಾಕ್ಟರ್ ವುಡ್ಡು ಬಂಪರ್ ಎಲ್ಲ ಚೆನ್ನಾಗಿರುತ್ತೆ. ಗಾಡಿ ನೋಡೋಕ್ಕೇನೋ ಚೆನ್ನಾಗಿದೆ ಸ್ನೇಹಿತರೆ, ಇಲ್ಲ ಅನ್ನಂಗಿಲ್ಲ. ಲೊಕೇಶನ್ಗೆ ಹೋಗಿ ಗಾಡಿ ನೋಡಿ ಖರೀದಿ ಮಾಡಿ ಅಂತ ಹೇಳ್ಬೋದು. ಇನ್ನು ಈ ಒಂದು ಟ್ರ್ಯಾಕ್ಟರ್ನ ಬೆಲೆ ವಿಚಾರಕ್ಕೆ ಬಂದರೆ ಸ್ನೇಹಿತರೆ 3,30,000 ಹೇಳ್ತಾರೆ. ಓನರ್ ಪ್ರೈಸ್ ಬಂದು ಫೈನಲ್ ಆಗಿ 3 ಲಕ್ಷಕ್ಕೆ ಈ ಒಂದು ಟ್ರ್ಯಾಕ್ಟರ್ ಸೇಲ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. 15 ವರ್ಷದ ಗಾಡಿ 3 ಲಕ್ಷ ಅಂದರೆ ಸ್ವಲ್ಪ ಜಾಸ್ತಿನೇ ಆಯಿತು. ನೋಡ್ಕೊಂಡು ಖರೀದಿ ಮಾಡಿ ಸ್ನೇಹಿತರೆ. ಓನರ್ ನಂಬರ್ನ ಟೈಟಲ್ ಆಗಿ ಡಿಸ್ಕ್ರಿಪ್ಷನಲ್ಲಿ ಓನರ್ ನಂಬರ್ ಕೊಟ್ಟಿರ್ತೇನೆ. ಡೈರೆಕ್ಟಾಗಿ ಓನರ್ ಜೊತೆ ಮಾತಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಟೈಮ್ ಪಾಸ್ ಕಾಲ್ ಮಾಡಬೇಡಿ ಸ್ನೇಹಿತರೆ. ಯಾರಿಗೆ ಅವಶ್ಯಕತೆ ಇರುತ್ತೋ ಅಂಥವ್ರು ಮಾತ್ರ ಕರೆ ಮಾಡಿ ಅಂತ ಹೇಳ್ತಾ, ಇನ್ನು ಹಲವಾರು ಕಡಿಮೆ ಬೆಲೆ ಅಂದರೆ 1 ಲಕ್ಷಕ್ಕೆಲ್ಲ ಟ್ರ್ಯಾಕ್ಟರ್ಗಳು ಸೇಲ್ಗೆ ಬಂದಿದೆ. ಅದ್ರ ಬಗ್ಗೆನೂ ಪೂರ್ತಿ ಡೀಟೇಲ್ಸ್ ಎಲ್ಲ ಕೊಡ್ತೀನಿ ಸ್ನೇಹಿತರೆ. ನಾಳೆ ನಡೆದ್ರಲ್ಲಿ ಟ್ರ್ಯಾಕ್ಟರ್ಗಳು ಅದ್ರ ಬಗ್ಗೆನೂ ಹಾಕ್ತಾ ಇರ್ತೇನೆ. ಯಾವುದಕ್ಕೂ ಡೈಲಿ ವೀಡಿಯೋಗಳನ್ನ ನೋಡ್ತಾ ಇರಿ. ಈ ಒಂದು ವೀಡಿಯೋ ನಿಮಗೆ ಇಷ್ಟ ಆಯ್ತು ಅಂದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಗ್ರೂಪಲ್ಲಿ ವೀಡಿಯೋ ಟ್ರ್ಯಾಕ್ಟರ್ ಇಷ್ಟ ಆಯ್ತು ಅಂದರೆ ಶೇರ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಥ್ಯಾಂಕ್ ಯು ಫ್ರೆಂಡ್ಸ್, ಥ್ಯಾಂಕ್ ಯು ಫಾರ್ ವಾಚಿಂಗ್, ಬಾಯ್.